ನೋಡಿ ಕ್ಲೀನ್ ಮಾಡ್ತಾ ಇದಾರೆ ರೆಕ್ಕೆನ, ಅದ್ರ ಮೇಲೆ ಚೆನ್ನಾಗಿ ಸ್ನೋ ಕೂತ್ಕೊಂಡ್ಬಿಟ್ಟಿದೆ. ಯು ಆರ್ ವೆರಿ ಕ್ಯೂಟ್, ಥ್ಯಾಂಕ್ ಯು. ಇವರು ಉಲಾನ್ ಬತ್ತರ್ಗೆ ಯಾವ್ದೋ ಪೂಜೆಗೆ ಹೋಗಿದ್ರಂತೆ, ಅವ್ರು ಅಲ್ಲಿ ಸಿಕ್ಕಿದ್ರಂತೆ, ವಾಪಸ್ ಗಾಡಿಲಿ ಕೂರ್ಸ್ಕೊಂಡು ಬಂದೇ ಬಿಟ್ರಂತೆ ಊರಿಗೆ. ಅಲ್ಲಿ ಇದು ಯಾವ ತರ ಲವ್ ಸ್ಟೋರಿ ಇದೆ ಇದು? ಫಸ್ಟು ಬಹಳ ದಿವಸಗಳಿಂದ ಎಲ್ಲರೂ ಕೇಳ್ತಾ ಇದ್ರಿ ಎಣ್ಣೆ ಏನ್ ಕುಡಿತಾರೆ ಮಂಗೋಲಿಯ ದೇಶದಲ್ಲಿ ಅಂತ. ಇದ್ಯಾವ ತರ ಆಚರಣೆ ರೀ, ಬೆಣ್ಣೆನ ಓಡ್ಕಾಕದ? ಒಬ್ಬ ಫ್ರೆಂಡು ಇನ್ನೊಬ್ಬ ಫ್ರೆಂಡ್ಗೆ ಗಿಫ್ಟ್ ತಂದಿದ್ದಾರೆ. ಇವತ್ತು ನಾವು ಉಳ್ಕೊಳ್ಳುವಂತಹ ಜಾಗ ಒಂದು ಶಾಲೆ. ಇವರೇ ಅವ್ರ ಫ್ರೆಂಡು ಬುಂಡಾಲಾಮ ಅನ್ಬಿಟ್ಟು. ಭೂಮಿಯಿಂದ ಆಚೆ ಬರ್ತಾ ಇರುವಂತಹ ಅಂತರ್ಜಲ ವಾತಾವರಣದಿಂದ ಐಸ್ ಗೆಡ್ಡೆ ಆಗ್ಬಿಟ್ಟಿದೆ. ಇದೇನಿದು ಡಿಸೈನ್ ಬಿಸ್ಕೆಟ್? ನಮಸ್ಕಾರ, ಶುಭೋದಯ. ನಾನು ನಿಮ್ಮ ಗ್ಲೋಬಲ್ ಕನ್ನಡಿಗ ಮಹಾಬಲರಾಮ್. ನಾನಿದ್ದೀನಿ ನನ್ನ ಹಾಸ್ಟೆಲ್ನಲ್ಲಿ. ಬೆಳಗ್ಗೆ 7 ಗಂಟೆ ಸಮಯ, ಎಲ್ಲರೂ ಮಲಗಿದ್ದಾರೆ. ನಾನು ಹೊರಡ್ತಾ ಇದ್ದೀನಿ ಇನ್ನೊಂದು ದೊಡ್ಡ ಅಡ್ವೆಂಚರ್ಗೆ. ಇಲ್ಲಿಂದ ಫ್ಲೈ ಮಾಡ್ತಾ ಇದ್ದೀನಿ ಮೊಟ್ಟ ಮೊದಲ ಬಾರಿಗೆ ಲೋಕಲ್ ಮಂಗೋಲಿಯಾದಲ್ಲೇ. ಬಟ್ ಇಲ್ಲಿಂದ 2000 ಕಿಲೋಮೀಟರು ಬಯಾನ್ ಉಲ್ಕಿ ಅನ್ನೋ ಒಂದು ಊರಿಗೆ. ನಮ್ಮಲ್ಲಿ ಹೇಗೆ ಬೇರೆ ಬೇರೆ ರಾಜ್ಯಗಳಿದೆಯೋ ಅದೇ ಥರ ಮಂಗೋಲಿಯಾ ದೇಶದಲ್ಲಿ ಕೂಡ 18 ಬೇರೆ ಬೇರೆ ಪ್ರಾವಿನ್ಸ್ಗಳಿದೆ. ಅದರಲ್ಲಿ ಒಂದು ಪ್ರಾವಿನ್ಸ್ ಬಯಾನ್ ಉಲ್ಗಿ. ಈ ಒಂದು ದೇಶ ಜಗತ್ತಿನ 18ನೇ ಅತ್ಯಂತ ದೊಡ್ಡ ದೇಶ. ಆ ಕಡೆ ಈ ಕಡೆ ಲ್ಯಾಂಡ್ ಲಾಕ್ಡು, ರಷ್ಯಾ ಮತ್ತು ಚೈನಾ ಮಧ್ಯೆ ಸ್ಯಾಂಡ್ವಿಚ್ ಆಗಿಬಿಟ್ಟಿದ್ದಾರೆ. ಇವಾಗ ನೋಡ್ತಾ ಇದ್ದಾರಲ್ಲ, ಈ ಕಡೆ ಅದೇ ಬಯಾನ್ ಉಲ್ಗಿ. ಇಲ್ಲಿಯ ಬಹಳ ಡಿಫ್ರೆಂಟ್ ಆದ ಯುನೀಕ್ ಆದ ಪ್ರಾಂತ್ಯ, ಕಜಾಕಿಸ್ತಾನ್ಗೆ ಬಹಳ ಹತ್ತಿರವಾದ ಪ್ರಾಂತ್ಯ. ಆದರೆ ಕಜಾಕಿಸ್ತಾನ್ಗೂ ಮಂಗೋಲಿಯಾಗೂ ಯಾವುದೇ ಬಾರ್ಡರ್ ಇಲ್ಲ. ಬಹಳ ಸುಂದರವಾಗಿರುತ್ತೆ ಎಕ್ಸ್ಪೀರಿಯನ್ಸು, ಅತ್ಯದ್ಭುತವಾದ ವಿಷಯಗಳನ್ನ ತೋರಿಸ್ತೀನಿ, ಬನ್ನಿ ಹೋಗೋಣ. ಆಶ್ರಯ ಕೊಟ್ಟ ಹಾಸ್ಟೆಲ್ಗೆ ಧನ್ಯವಾದ. ಗಾಡಿ ಬಂದಿದೆ. ಇವತ್ತು ನಮ್ಮ ಸ್ನೇಹಿತರ ಹುಟ್ಟುಹಬ್ಬ. ವೆಯ್ಟ್ ವೆಯ್ಟ್, ಮೊನ್ನೆ ಅಷ್ಟೇ ನತಾಶ ಜೊತೆಗಿದ್ದು ಇವತ್ತು ಯಾವುದೋ ಹೊಸ ಹುಡುಗಿನ ತೋರಿಸ್ತಿದೆಯಾ, ಯಾರಿದು ಅನ್ನೋ ಪ್ರಶ್ನೆಗೆ ಉತ್ತರ. ಇವರ ಹೆಸರು ಅಯಾನಾ ಅಥವಾ ಆರ್ಯಾನಾ ಅಥವಾ ಘಾನಾ ಅಂತ. ಇವರು ಮಂಗೋಲಿಯನ್ ಮಾಂಕ್ ಅಥವಾ ಸನ್ಯಾಸಿನಿ. ಇವರು ನನಗೆ ಮೊನಾಸ್ಟ್ರಿಲ್ ಸಿಕ್ಕಿದ್ರು. ಇವರು ಕೂಡ ಬಯಾನ್ ಒಲ್ಗಿಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತಂತೆ. ಸೊ ಅವ್ರ ಜೊತೆಗೆ ನಾನು ಜಾಯ್ನ್ ಆದೆ, ಯಾಕಂದರೆ ಒಬ್ಬ ಇಂಗ್ಲೀಷ್ ಸ್ಪೀಕಿಂಗ್ ಗೈಡ್ ಇಲ್ಲದೆ ಆ ಒಂದು ಪ್ರಾಂತ್ಯಕ್ಕೆ ಹೋಗೋದು ಇಂಪಾಸಿಬಲ್. ಅವ್ರಿಗೋಸ್ಕರ ನಾನು ರಾತ್ರಿ ಬೊಕೆ ತೊಗೊಂಡಿದ್ದೆ. You like it? And this is your cake. This is your cake. Wow. Thank you. And thank you very much. ಒಂದು ಗ್ರೀಟಿಂಗ್ ಕಾರ್ಡ್ ಕೂಡ ತಗೊಂಡಿದ್ದೆ. Happy birthday. All the best to you. 7:30 ಆದ್ರೂ ಇನ್ನೂ ಸ್ವಲ್ಪನೂ ಬೆಳಕಿಲ್ಲ ನೋಡಿ, ಎಷ್ಟು ಕತ್ಲೆ ಇದೆ. ನಮ್ಮಲ್ಲಾಗಿದ್ರೆ ಸೂರ್ಯ ಆಲ್ರೆಡಿ ಜಗಮಗಿಸ್ತಾ ಇದ್ದ, ಇಲ್ಲಿ ಇನ್ನೂ ಸಂಪೂರ್ಣವಾಗಿ ಕತ್ಲು. ಇನ್ನೂ 3-4 ಗಂಟೆ ಹಿಂಗೆ ಇರುತ್ತೆ ಇಲ್ಲಿ. ಜಗತ್ತಿನ ಅತ್ಯಂತ ಥಂಡಿ ರಾಜಧಾನಿಯಾದ ಉಲಾನ್ ಬತಾರ್ನ ಏರ್ಪೋರ್ಟ್ಗೆ ಬಂದಿದ್ದೀವಿ. ಈಗ ಅಷ್ಟೇ ಸ್ನೋಫಾಲ್ ಆಗ್ತಾ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ ದೂರದಲ್ಲಿ. ನೋಡಿ ಸ್ನೋಫಾಲ್ ಯಾವ ಥರ ಆಗುತ್ತೆ, ರೋಡೆಲ್ಲ ಚಿಣಿಮಿಣಿ ಚಿಣಿಮಿಣಿ ಕಾಣಿಸ್ತಾ ಇದೆ. ನಮ್ಮ ಫ್ಲೈಟ್ ಇರೋದು ಬೆಳಗ್ಗೆ 11:25, ಆದರೆ ಉಲಾನ್ ಬತ್ತರದ್ದು ಸಿಕ್ಕಾಬಿಟ್ಟೆ ಟ್ರಾಫಿಕ್ಕು. ಆ ಟ್ರಾಫಿಕ್ಕಿಂದ ಎಸ್ಕೇಪ್ ಆಗೋದಕ್ಕೆ ಬೇಗ ಬಂದಿದ್ದೀವಿ ಇಲ್ಲಿ. ತಿಂಡಿ ಗಿಂಡಿ ತಿನ್ಕೊಂಡು ಆರಾಮಾಗಿ ಚಿಲ್ ಮಾಡಿ ಆಮೇಲೆ ಒಂದು 10:30 ಬೋರ್ಡ್ ಮಾಡ್ತೀವಿ. ಕಸ ಗುಡಿಸ್ದಂಗೆ ಐಸ್ ಗುಡಿಸ್ತಾ ಇದ್ದಾನೆ ಅಣ್ಣ, ಧನ್ಯವಾದ ಅಣ್ಣ, ಥ್ಯಾಂಕ್ ಯು. ನೋಡಿ ಇದು ಫ್ರೆಶ್ ಸ್ನೋಫಾಲು, ಒಂಥರ ಚಿಣಿಮಿಣಿ ಒಂಥರ ಹೊಳಿತಾ ಇರುತ್ತೆ ಫ್ರೆಶ್ ಸ್ನೋಫಾಲು. ನಮ್ಮಲ್ಲಿ ಏರ್ಪೋರ್ಟ್ ಒಳಗೆ ಟ್ಯಾಕ್ಸಿ ಡ್ರೈವರ್ಸ್ನ ಮಿಕ್ಕಿದವ್ರನ್ನ ಬಿಡಲ್ಲ, ಆದರೆ ಇಲ್ಲಿ ಬಿಡ್ತಾರೆ, ಏನು ತೊಂದರೆ ಇಲ್ಲ. ಯಾಕಂದರೆ ಇಡೀ ದೇಶದಲ್ಲಿ ಇರದೆ 30 ಲಕ್ಷ ಜನ, ಸೊ ಏನು ಕ್ರೌಡೆಡ್ ಏನು ಆಗಲ್ಲ. ನೀವು ನೋಡ್ತಾ ಇದ್ದೀರಾ ಚಿಂಗಿಸ್ ಖಾನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಒಳಗಿನ ಚಿತ್ರಣವನ್ನು. ನೋಡಿ ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಜಾಸ್ತಿ ಇಲ್ಲಿಂದ ಮಂಗೋಲಿಯಿಂದ ಫ್ಲೈಟು ಬೇಜಿಂಗ್ಗೆ, ಮತ್ತು ಜಾಸ್ತಿ ಇಂಟರ್ನಲ್ ಫ್ಲೈಟ್ಸ್ ಕಮ್ಮಿ. ಟೋಕಿಯೋಗೆ ಜಪಾನ್, ಅಂದರೆ ಜಪಾನ್ ದೇಶಕ್ಕೆ, ಸೌತ್ ಕೊರಿಯಾಗೆ, ಚೈನಾಗೆ ಜಾಸ್ತಿ ಫ್ಲೈಟ್ಸ್ ಇರೋದು. ಬೇರೆ ದೇಶಗಳಿಗೆ ಇಲ್ಲಿಂದ ಫ್ಲೈಟ್ಸ್ ಬಹಳ ಕಮ್ಮಿ. ಸೊ ಅದಕ್ಕೆ ಈ ದೇಶಕ್ಕೆ ಬರೋದು ಸ್ವಲ್ಪ ಕಷ್ಟ. ಮಾಡ್ರನ್ ನೊಮ್ಯಾಡ್ಸ್ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀವಿ ತಿಂಡಿ ತಿನ್ನೋಕ್ಕೆ, ಹಾಗೆ ಸ್ವಲ್ಪ ಕೂತ್ಕೊಳ್ಳೋದಕ್ಕೆ.
ತುಂಬ ಚೆನ್ನಾಗಿದೆ ರೆಸ್ಟೋರೆಂಟು ನೋಡಿ, ಎಷ್ಟು ಜನ ಮಾಡಿದ್ದಾರೆ. ಇಲ್ಲಿದ್ದಾರೆ ಘಾನಾ ಮೇಡಮ್. ಟೆಲ್ ಮಿ ವಾಟ್ ಈಸ್ ಯುವರ್ ನೇಮ್? ಹಂಗರ್ತುನ್, ಕರೆಕ್ಟ್? ಯು ಆರ್ ವೆರಿ ಕ್ಯೂಟ್, ಥ್ಯಾಂಕ್ ಯು. ಶಿ ಸೋ ಕ್ಯೂಟ್. ಇವತ್ತಿನ ವಿಡಿಯೋ ರಿಲೀಸ್ ಮಾಡೋಕ್ಕೆ ಕೂತ್ಕೊಂಡಿದ್ದೀನಿ ನೋಡಿ, ಎಂಥ ಲೊಕೇಶನ್. ಆಚೆ ಕಡೆ ಈಗಷ್ಟೇ ಸೂರ್ಯೋದಯ ಆಗಿದೆ. ಸೂಪ್ ಆರ್ಡರ್ ಮಾಡಿದ್ದೀವಿ ವೆಜಿಟೇಬಲ್ಸ್ದು. ನಮ್ಮ ಮೇಡಮ್ಮು ತಿಂತಾ ಇದ್ದಾರೆ, ಅವರು ಸೂಪ್ ತಿಂತಾರೆ, ನಾವು ಸೂಪ್ ತಿಂತಿದ್ದೀವಿ. ಸೆಕ್ಯೂರಿಟಿ ಚೆಕ್ ಆಯಿತು, ಇನ್ನೇನು ಬೋರ್ಡಿಂಗ್ ದ ಫ್ಲೈಟ್ ಟು ಬಯಾನ್ ಒಲ್ಗಿ. ಏರ್ಪೋರ್ಟಲ್ಲಿ ಎಲ್ಲ ಕಡೆ ಸ್ನೋಫಾಲ್ ಆಗೋಗಿದೆ, ರನ್ ವೇ ಮೇಲೆ ಕೂಡ ಸ್ನೋಫಾಲ್ ಇದೆ. ಪ್ರತಿ ಒಂದೊಂದು ನಿಮಿಷಕ್ಕೂ ತೆಗೆದು ತೆಗೆದು ಆಮೇಲೆ ಟೇಕ್ ಆಫ್ ಮಾಡ್ತಾರೆ ಫ್ಲೈಟ್ನ. ಮೋಸ್ಟ್ಲಿ ಚೋಟಾಣಿ ಪ್ಲೇನ್ ನಮ್ದ ಊರಿ, ನಮ್ದು ಚೋಟಾಣಿ ಪ್ಲೇನು. ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಸ್ನೋ ಬಿದ್ದಿರೋಂತಹ ಏರ್ಪೋರ್ಟ್ ಮೇಲೆ ನಡ್ಕೊಂಡು ಹೋಗ್ತಾ ಇದೀನಿ. ಪುಟಾಣಿ ಫ್ಲೈಟ್ ನಮ್ದು. ಹಲೋ, ಥ್ಯಾಂಕ್ ಯು. ಪುಟಾಣಿ ಫ್ಲೈಟ್ ರೀ ಇದು ನೋಡಿ, ಕ್ಲೀನ್ ಮಾಡ್ತಾ ಇದ್ದಾರೆ ರೆಕ್ಕೆನ. ಅದ್ರ ಮೇಲೆ ಚೆನ್ನಾಗಿ ಸ್ನೋ ಕೂತ್ಕೊಂಡ್ಬಿಟ್ಟಿದೆ, ಸೊ ಟೇಕ್ ಆಫ್ಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ರೆಕ್ಕೆನ ಕ್ಲೀನ್ ಮಾಡ್ತಾ ಇದ್ದಾರೆ. ಥ್ಯಾಂಕ್ ಯು ಬ್ರೋ, ಇಷ್ಟು ಕೋಲ್ಡಲ್ಲು ಮಾಡ್ತಾ ಇರಲ್ಲ ಕೆಲಸ. ಅದಕ್ಕೆ ಹೇಳೋದು, ಎಲ್ಲ ಕಾರ್ಮಿಕರಿಗೆ ಧನ್ಯವಾದಗಳು, ಅವರಿಲ್ಲದೆ ನಾವಿಲ್ಲ. ವಿಂಡೋ ಮೇಲೆ ನಜ್ಜಿನ ಬಿಡಿ ಎಷ್ಟು ಕರೆ ಇತ್ತು ಅಂದರೆ ವಿಡಿಯೋ ಮಾಡೋದನ್ನೇ ನಿಲ್ಲಿಸ್ಬಿಟ್ಟೆ. ಟೇಕ್ ಆಫ್ ವಿಡಿಯೋ ನಿಮಗೆ ತೋರಿಸೋಕ್ಕಾಗಲ್ಲ. ಸ್ವಾಗತ. ಏರ್ಪೋರ್ಟು ಶುರುವಾಗೋದ್ರೊಳಗೆ ಮುಗಿದೋಯ್ತು, ಬಹಳ ಚಿಕ್ಕ ಏರ್ಪೋರ್ಟು. ವಾರದಲ್ಲಿ ಒಂದೋ ಎರಡೋ ಫ್ಲೈಟ್ ಮಾತ್ರ ಬರೋದು, ಬಟ್ ಜಾಗ ಮಾತ್ರ ಅದ್ಭುತವಾಗಿದೆ. ಲೊಕೇಶನ್ ನೋಡಿ, ಆಹಾ, ಪರ್ವತಗಳ ಮಧ್ಯ ಈ ಊರು ಬಯಾನ್ ಒಲ್ಗಿ. ನೋಡ್ರಿ ನಮ್ಗೆ ಯಾವ ಗಾಡಿ ಬಂದಿದೆ ಅಂತ, ಲ್ಯಾಂಡ್ ಕ್ರೂಸರು. ಸಾಮಾನ್ಯನ ನಾವು ಹೆಂಗಿದೆ ನೋಡಿ, ಅಯ್ಯಪ್ಪ ಇದ್ರ ಟೈರ್ ನೋಡಿ, ಸ್ನೋಗೆ ಅಂತಾನೆ ಹಾಕೊಂಡಿರ್ದಿರು. ವಾವಾ, ಅದ್ರ ಪ್ರಿಂಟು ಗುಡ್. ಇವರೇ ಅವ್ರ ಫ್ರೆಂಡು ಬುಂಡಾಲಾಮ ಅಂದ್ಬಿಟ್ಟು. ಹಿಂಗಿದೆ ನೋಡ್ರಿ ಲೊಕೇಶನ್. ವಾ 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 ವಾ, ಬ್ರದರ್ ಹೇಳ್ತಾ ಇದ್ರೆ ಸ್ವಿಟ್ಜರ್ಲೆಂಡ್ ಅದಾವಂತೆ, ಇದು ನಿಜವಾದ ಸ್ವಿಟ್ಜರ್ಲೆಂಡ್ ಅಂತ. ಬರೀ ನೋಡೋಣ, ಮಂಗೋಲಿಯಾ ದೇಶದ ಸ್ವಿಟ್ಜರ್ಲೆಂಡ್ ನ. ಮನೆಗೂ ರೋಡ್ ನೋಡಿ ಹೇಗಿದೆ ಅಂತ. ಹೊಸ ಊರಿಗೆ ಕಾಲಿಟ್ಟಿದೀವಿ, ಹೊಸ ವಾತಾವರಣ, ರೋಡು, ಬಿಲ್ಡಿಂಗು, ಮನೆಗಳು ಎಲ್ಲ ಬೇರೆ ತರ ಇದೆ. ಇದು ಇವರ ಗಿರ್ರು. ಇಲ್ಲಿ ಇವತ್ತಿನ ಮಧ್ಯಾಹ್ನದ ಭೋಜನ. ವಿಷಯ ಏನಪ್ಪ ಅಂದ್ರೆ, ಇವರು ಮತ್ತೆ ಇವರು ಸನ್ಯಾಸಿ ಸ್ಕೂಲ್ ಅಥವಾ ಲಾಮಾ ಸ್ಕೂಲ್ ಅಲ್ಲಿ ಒಟ್ಟಿಗೆ ಓದ್ದವರು ಚಿಕ್ಕ ವಯಸ್ಸಿಂದ, ಬಟ್ 10 ವರ್ಷದಿಂದ ಜೊತೆಗೆ ಸಿಕ್ಕಿಲ್ಲ. ಫೈನಲಿ ಇವತ್ತು ನನ್ನನ್ನು ಕರ್ಕೊಂಬಂದಿರೋ ಕಾರಣದಲ್ಲಿ ಇವರಿಬ್ಬರು ಸ್ನೇಹಿತರು ಕೂಡ ಭೇಟಿ ಆಗ್ತಿದ್ದಾರೆ. ನನಗೆ ಖುಷಿ ಇದೆ, ಇಬ್ಬರು ಸ್ನೇಹಿತರನ್ನ ಒಂದು ಮಾಡಿದಂತಹ ದೊಡ್ಡ ವಿಷಯ. ಇದು ಇವ್ರ ಗಿರ್ರು. ಇವರು ಸನ್ಯಾಸಿ ಅಥವಾ ಲಾಮ ಆಗಿರೋದ್ರಿಂದ ಪೂಜಾರಿ ಥರ ಲೆಕ್ಕ ಬುದ್ಧನ ಪ್ರತಿಮೆ ಮತ್ತು ಪೂಜಾ ಸಾಮಗ್ರಿಗಳು ಎಲ್ಲ ಇಟ್ಕೊಂಡಿದ್ದಾರೆ, ಪುಸ್ತಕಗಳು. ಹಸುವಿನ ಸಗಣಿಯನ್ನು ಬಳಕೆ ಮಾಡಿ ಹೀಟ್ ಮಾಡ್ತಾರೆ ನೋಡಿ.
ಈ ಮೇಡಮ್ ತಂದು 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 ತುಂಬಿಸ್ತಾ ಇರ್ರಿ. ಪಫ್, ಬ್ರೆಡ್, ಚಾಕ್ಲೇಟು, ವೇಫರ್ಸ್, ಟೀ ತುಂಬಿಸ್ಬಿಟ್ರು ಬೌಲ್ನ. ಸಾಕು ಬಿಡಿ ಮೇಡಮ್. ಇದೇನಿದು ಡಿಸೈನ್ ಬಿಸ್ಕೆಟ್? ಡಿಸೈನ್ ಬಿಸ್ಕೆಟ್. ವಾಟ್ ಇಸ್ ದ ನೇಮ್? ಇವರು ಇನ್ನೂ ನಿಲ್ಲಿಸ್ತಾ ಇಲ್ಲ, ನೋಡಿ ಇನ್ನೊಂದು ತಂದ್ರು. ಎಷ್ಟು ಏನ್ ತಿನ್ನೋದು ಈ ರೇಂಜ್ ಕೊಟ್ರೆ? ಏ ಅಪ್ಪ, ಅಲ್ಲಿ ನೋಡಿ, ಅಲ್ಲಿ ಇನ್ನು ಓಪನ್ ಮಾಡ್ತಾನೆ ಇದ್ದಾರೆ ಪ್ಯಾಕೆಟ್ಗಳನ್ನ. ರಾಮ್ ಅಂತ ಹೆಸರು ಬಹಳ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ. ಫಸ್ಟ್ ಟೈಮ್ ಇಡೀ ದೇಶದಲ್ಲಿ ಸೌತೆಕಾಯಿ ತಿಂತಾ ಇದೀನಿ. ಹಬ್ಬ ಹಬ್ಬ ಹಬ್ಬ, ಬಹಳ ಖುಷಿ ಇದೆ. ಈ ಮೇಡಮ್ ನಾನ್ ಸ್ಟಾಪ್ ಆಗಿ ಹಣ್ಣು ತರಕಾರಿ ಏನೇನಿದೆಯೋ ಮನೇಲಿ ಅಷ್ಟು ತಂದ್ಬಿಟ್ರು. ಹಬ್ಬ ಹಬ್ಬ, ಮೊಟ್ಟ ಮೊದಲ ಬಾರಿಗೆ ಬಾಳೆಹಣ್ಣು, ಸೌತೆಕಾಯಿ, ಕಿವಿ ಹಣ್ಣು, ಆಪಲ್ ಎಲ್ಲ ತಿಂತಾ ಇದೀನಿ ಕಸ ಇದರಲ್ಲಿ ಮಂಗೋಲಿಯಲ್ಲಿ. ವೆರಿ ಗುಡ್ ಮೇಡಮ್. ಕೊನೆಗೂ ಬಂದು ಕೂತ್ಕೊಂಡ್ರು. 2:22 ಇಷ್ಟು ಊಟ ತಿಂಡಿ ನಮ್ಮ ಮುಂದೆ ತಂದಿಟ್ಟರು. ಮೇಡಮ್ ಬಯತ್ಲ, ಥ್ಯಾಂಕ್ ಯು. ನಾನು ಸೌತೆಕಾಯಿ ಖಾಲಿ ಮಾಡ್ತಿದಂಗೆ ಮೇಡಮ್ ಓಡೋಗ್ಬಿಟ್ರು ಸೌತೆಕಾಯಿ ಕಟ್ ಮಾಡೋದಿಲ್ಲ. ಮತ್ತೆ ನೋಡಿ, ಒಬ್ಬ ಫ್ರೆಂಡು ಇನ್ನೊಬ್ಬ ಫ್ರೆಂಡ್ಗೆ ಗಿಫ್ಟ್ ತಂದಿದ್ದಾರೆ. ವಾವ್, ಸಕ್ಕತ್ತಾಗಿದೆ ಗಿಫ್ಟು. What is this? This is Bomba. Bomba. Means? ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡ್ತಾರೆ. ಓ ನೋಡಿ, ಫ್ರೆಂಡ್ಗೋಸ್ಕರ, ಲಾಮಾಗೋಸ್ಕರ, ಬಟ್ಟೆ ಹೊಲಿಸ್ಕೊಳಕ್ಕೋಸ್ಕರ ಬಟ್ಟೆ ತಂದಿದ್ದಾರೆ. ಸೊ ದಿಸ್ ಇಸ್ ಗಿಫ್ಟ್ ಟು ಹಿಮ್. ಓಕೆ, ಯು ವಿಲ್ ಗಿವ್ ನೌ. ನೋಡಿ ಹೆಂಗೆ ಕೊಡಬೇಕು ಅನ್ನೋದು, ಮಂಗೋಲಿಯನ್ ಸ್ಟೈಲಲ್ಲಿ ಯಾವ ರೀತಿ ಕೊಡ್ತಾರೆ ಗಿಫ್ಟ್ನ ಅಂತ. ಸ್ನೇಹಿತನಿಗೋಸ್ಕರ ಬಟ್ಟೆ ತಂದಿದ್ದಾರೆ. ಖುಷಿ ಆಯ್ತು ಈ ತರ ಸ್ವಚ್ಛಂದ ಮನಸ್ಸಿನ ಸ್ನೇಹವನ್ನ ನೋಡಿದಾಗ, ಈ ತರ ಹಾಸ್ಪಿಟಾಲಿಟಿ ನೋಡಿದಾಗ. ಒಂಥರ ಎಮೋಷನಲ್ ಮೂಮೆಂಟ್ ಇದು ನೋಡಿ. 10 ಆದ ನಂಗೆ ಸಿಕ್ಕಿದಾಗ ಆ ಫೀಲಿಂಗೇ ಬೇರೆ. ಮತ್ತಿನ್ನೇನು ಅಡುಗೆ ಮಾಡಕ್ ಹೋದ್ರು ರೀ, ಎಷ್ಟು ಹೇಳಿದ್ರು ಬೇಡ ಅಂದ್ರು ಏನೊಂದು ದೋಸೆ ಮಾಡ್ತಾರೆ, ತಂದು ಟೇಬಲ್ಗೆ ಹಾಕ್ತಾರೆ. ಇವರಿಬ್ರು ಲವ್ ಸ್ಟೋರಿ ಬಗ್ಗೆ ಮಾತಾಡ್ತಾ ಇದ್ವಿ. ಸಖತ್ತಾಗಿದೆ. ಇವರು ಉಲಾನ್ ಬತ್ತಾರ್ಗೆ ಯಾವ್ದೋ ಪೂಜೆಗೆ ಹೋಗಿದ್ರಂತೆ, ಅವ್ರಲ್ಲಿ ಸಿಕ್ಕಿದ್ರಂತೆ, ವಾಪಸ್ ಗಾಡಿಲಿ ಕೂರ್ಸ್ಕೊಂಡು ಬಂದೇ ಬಿಟ್ರಂತೆ ಊರಿಗೆ. ಅಲ್ಲಿ ಇದು ಯಾವ ತರ ಲವ್ ಸ್ಟೋರಿ ಇದೆ? ಇದು ಗುಡ್ ಲವ್ ಸ್ಟೋರಿ. ಇವರಿಬ್ರು ಲವ್ ಸ್ಟೋರಿ ಸೂಪರ್ ಆಗಿದೆ. ಮೇಡಮ್ಗೆ ಇವ್ರ ಮೇಲೆ 13 ಅವ್ರ 13 ಇದ್ದಾಗಲೇ ಲವ್ ಆಗಿದ್ದಂತೆ. ಅದಾದ್ಮೇಲೆ ಮತ್ತೆ 13 ಆದ್ಮೇಲೆ ಎಲ್ಲೋ ಒಂದ್ ಕಡೆ ಪೂಜೆಗೆ ಹೋದಾಗ ಮತ್ತೆ ನೋಡಿ ಇಷ್ಟ ಆಯ್ತಂತೆ. ಅದಾದ್ಮೇಲೆ ಇವಾಗ ಫೈನಲಿ 6 ಮದುವೆ ಆಗ್ಬಿಟ್ಟು. ಸೊ ಇಬ್ರು ಬಹಳ ಜೋಡಿಯಾಗಿ ಖುಷಿಯಾಗಿದ್ದಾರೆ. ಇವ್ರು ಹೋಗಿ ಅವ್ರನ್ನ ಉಲಾನ್ ಬತ್ತರಲ್ಲಿ ಎತ್ತಾಕೊಂಬಂದು ಮದುವೆ ಆಗಿದ್ದಾರೆ. ಆಲ್ ದ ಬೆಸ್ಟ್, ಆಲ್ ದ ಬೆಸ್ಟ್, ಆಲ್ ದ ಬೆಸ್ಟ್ ಯು, ಆಲ್ ದ ಬೆಸ್ಟ್. ನೋಡಿ ನಶ್ಯಾ ಟೈಮ್ ಶುರುವಾಯ್ತು. ಇವ್ರು ಕೊಟ್ಟಿರೋ ಬೌಲ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ನಶ್ಯಾ ಡಬ್ಬಿ, ಜೇಡ್ ಸ್ಟೋನ್ ಇಂದ ಮಾಡಿರೋದಂತೆ. ಈ ತರ ಪ್ರೆಸ್ ಮಾಡಿ ಮೂಸ್ ನೋಡ್ತಾರೆ. ಎಷ್ಟೊಂದು ಕೊಟ್ಟಿದ್ದು ಸ್ಟಾರ್ಟರು, ಇದು ಮೇನ್ ಕೋರ್ಸು, ಬೋರ್ಡ್ಸ್ ಅಂದ್ಬಿಟ್ಟು ಮೋಮೋಸ್ ತರ ಗೊತ್ತಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ದೇಶದ ಅಥವಾ ಅಲ್ಲಿಯ ಜನರ ಟೇಸ್ಟ್ನ ಅರ್ಥ ಮಾಡ್ಕೋಬೇಕು ಅಂದರೆ ಅಲ್ಲಿಯ ಸೂಪರ್ ಮಾರ್ಕೆಟ್ ಮೇಲೆ ಅರ್ಥ ಆಗ್ಬಿಡುತ್ತೆ ಅಂತ. ಸದ್ಯಕ್ಕೆ ನಾನಿದ್ದೀನಿ ಬಯಾನ್ ಒಲ್ಗಿಯ ಒಂದು ಸೂಪರ್ ಮಾರ್ಕೆಟಲ್ಲಿ. ಫಸ್ಟು ಬಹಳ ದಿವಸಗಳಿಂದ ಎಲ್ಲರೂ ಕೇಳ್ತಾ ಇದ್ದೀರಿ ಎಣ್ಣೆ ಏನು ಕುಡಿತಾರೆ ಮಂಗೋಲಿಯ ದೇಶದಲ್ಲಿ ಅಂತ. ಅದನ್ನು ತೋರಿಸ್ಬಿಡ್ತೀನಿ. ಲೀಟ್ರ್ ಗಟ್ಟಲೆ ಬಿಯರ್ ಕುಡಿತಾರೆ, ಎಷ್ಟು ಥಂಡಿ ಇದ್ರೂ. ನೋಡಿ ಎಷ್ಟು ತರಹದ ಬಿಯರ್ ಇದೆ. ಅದಾದಮೇಲೆ ಈ ಕಡೆ ಬೇರೆ ಅದೇ ಥರನೇ ಬಿಯರ್ದೇ ಬೇರೆ ಬೇರೆ ಸ್ವಲ್ಪ ಫ್ಲೇವರ್ಡ್ ವರ್ಷನ್ಗಳಿವೆ. ಈ ಕಡೆ ಸಾಕಷ್ಟು ರೋಸ್ ವೈನು, ರೆಡ್ ವೈನು, ಆಳುಗಳು ವೈನ್ಗಳಿವೆ. ಅದಾದಮೇಲೆ ಪ್ರಿಯವಾದ ಡ್ರಿಂಕು, ಮಂಗೋಲಿಯಾ ದೇಶದವರಿಗೆ ಪ್ರಿಯವಾದ ಡ್ರಿಂಕು ಅಂದರೆ ಅದುವೇ ವೋಡ್ಕ. ಸೊ ಎಷ್ಟು ರೀತಿಯ ವೋಡ್ಕ ಇದೆ ನೋಡಿ. ಅಯ್ಯೋ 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 ಅಯ್ಯೋ, ಸುಮ್ಮನೆ ಅದರ ಒಂದು ರೇಟ್ ನೋಡೋಣ. ಸೊ ಇದೊಂದು 500 ml ವೋಡ್ಕ, ಇಲ್ಲಿ ಬಹಳ ಫೇಮಸ್ಸು, ಚಿಂಗಿಸ್ ಖಾನ್ ಗೋಲ್ಡ್ ಅಂದ್ಬಿಟ್ಟು. ಬಹಳ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಟ್ರೈ ಮಾಡಿಲ್ಲ ಇನ್ನು. ಇದು 26,599 ತುಗ್ರಿಕ್. ಬಾಟ್ಲು ಚೆನ್ನಾಗಿದೆ, ಒಂಥರ ಗೋಲ್ಡನ್ ಫೀಲ್ ಕೊಟ್ಟಿದ್ದಾರೆ, ರಾಜನ್ ಫೀಲ್ ಕೊಟ್ಟಿದ್ದಾರೆ. ಇದು ಇಲ್ಲಿಯ ಮೋಸ್ಟ್ ಫೇಮಸ್ ಡ್ರಿಂಕು. ಇದು ಇಲ್ಲಿಯ ಬಹಳ ಚೀಪ್ ವೋಡ್ಕ, ಇಷ್ಟು ಚಿಕ್ಕದು ಸಿಗುತ್ತೆ. ಚಳಿ ಇರುತ್ತಲ್ಲ, ಎಲ್ಲರೂ ಜೋಬಲ್ ಈ ಥರ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಸಿಪ್ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಶಿವ ಅಂದ್ಬಿಟ್ಟು.
ಈ ಕಡೆನೂ ಅಷ್ಟೆ ಬಿಯರ್ ಇದೆ, ಎಷ್ಟು ತರಹದ ಬಿಯರ್ಗಳಿದೆ ನೋಡಿ. ಆಮೇಲೆ ಈ ಕಡೆನೂ ಅಷ್ಟೇ ಫುಲ್ ಸಂಪೂರ್ಣವಾಗಿ ವೋಡ್ಕಾ ಸೆಕ್ಷನ್ ಇದು. ಅದಾದಮೇಲೆ ನನಗೆ ಪ್ರಿಯವಾದ ವಿಸ್ಕಿ ಸೆಕ್ಷನ್ ಇದೆ, ಸಾಕಷ್ಟು ಒಳ್ಳೆ ಕಲೆಕ್ಷನ್ ಕೂಡ ಇದೆ. ಪ್ರೈಸಸ್ ಆರಾಮಾಗಿ, ಏನು ಅಂತ ತುಂಬ ಎಕ್ಸ್ಪೆನ್ಸಿವ್ ಅಂತಲ್ಲ, ಹಾಗಂತ ತುಂಬ ಚೀಪು ಅಂತಲ್ಲ. ಆಮೇಲೆ ರಮ್ಗಳು ರಮ್ ಜಾಸ್ತಿ ಕುಡಿತಾರಂತೆ ಇಲ್ಲಿ. ಈ ಕಡೆ ಬಂದರೆ ನೋಡಿ ಸಂಪೂರ್ಣವಾಗಿ ವೈನ್ ಸೆಕ್ಷನು, ರೆಡ್ ವೈನು. ಯಾವ್ದಾದ್ರು ಒಂದು ವಿಸ್ಕಿದು ರೇಟ್ ಎಷ್ಟು ಅಂತ ಹೇಳ್ತೀನಿ. ಈಗ ನೋಡಿ ಇಲ್ಲೊಂದು ವಿಲಿಯಂ ಪೀಲ್ 1 liter ವಿಸ್ಕಿ ಇದೆ, 81,249 ತುಗ್ರಿಕ್. ಸೊ ಅದೇ ರೀತಿ ನಾವು ಕುಡಿಯುವಂತಹ ಬ್ಲ್ಯಾಕ್ ಆ್ಯಂಡ್ ವೈಟು ನಮ್ಮ ಬ್ರ್ಯಾಂಡ್ಗಳು ಯಾವುದು ಇಲ್ಲಿ ನನಗೆ ಕಾಣಿಸ್ಲಿಲ್ಲ. ಕೆಲವು ಕಾಮನ್ ಬ್ರ್ಯಾಂಡ್ಸ್ ಇದೆ, ಅದ್ಯಾವುದಪ್ಪ ಅಂದರೆ ಬೆಲೂಗಾ ಮತ್ತು ಬ್ಯಾಲೆಂಟೈನ್ಸು. ಇದು ಮಾತ್ರ ಇಲ್ಲಿಯ ಅಂದರೆ ನಾವು ಯೂನಿವರ್ಸಲಾಗಿ ಸಿಗುವಂತಹ ಬ್ರ್ಯಾಂಡ್ಸು. ಹಾಗೆ ಬನ್ನಿ ನೋಡೋಣ ಬೇರೆ ಬೇರೆ ಏನು ಸಿಗುತ್ತೆ ಈ ಒಂದು ದೊಡ್ಡ ಸೂಪರ್ ಮಾರ್ಕೆಟಲ್ಲಿ ಅಂತ. ಬಯಾನೋಲ್ಗಿ ಕಜಾಕಿಸ್ತಾನ್ಗೆ ಹತ್ತಿರ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಮುಸ್ಲಿಂ ಪಾಪ್ಯುಲೇಷನ್ನ ಕೂಡ ನೀವು ನೋಡಬಹುದು. ಬೇರೆ ಕಡೆ ಸಿಗಲ್ಲ ನಿಮಗೆ, ಇಲ್ಲಿ ಮಾತ್ರ ಸಿಗ್ತಾರೆ. ಇದು ಸ್ವಲ್ಪ ವಿಂಟರ್ ಕ್ಲೋತ್ಸು. ಇಲ್ಲಿಯ ಸೂಪರ್ ಮಾರ್ಕೆಟಲ್ಲಿ ಬೈಕನ್ನು ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಯ ಬೈಕ್ನ ರೇಟು 71,000 ರೂಪಾಯಿ, ಇದೊಂದು 70,000 ರೂಪಾಯಿ ಅಥವಾ 69,000 ರೂಪಾಯಿ ಬರುತ್ತೆ. ಇದು ನೋಡ್ಬೋದು ನೀವು ಮನೆಗಳಲ್ಲಿ ಹೀಟರ್ ಹಾಗೆ ಸ್ಟವ್ ಆಗಿ ಬಳಕೆ ಮಾಡುವಂತಹ ಈ ಒಂದು ಸ್ಟವ್ನ ಮಾರ್ತಾ ಇದ್ದಾರೆ ಇಲ್ಲಿ, ಅದಕ್ಕೆ ಬೇಕಾಗಿರುವಂತಹ ಚಿಮ್ನಿ. ಅದು ಬಿಟ್ಟು ಟಿವಿಗಳು, ಈ ದೊಡ್ಡ ಟಿವಿ ಸರಿ ಸುಮಾರು 50,000 ರೂಪಾಯಿ ನೋಡಿ. ನಮ್ಮ ಫ್ರೆಂಡ್ಸ್ ಎಲ್ಲ ಶಾಪಿಂಗ್ ಮಾಡ್ತಾ ಇದ್ದಾರೆ ಅವ್ರ ಮನೆಗೆ, ನನ್ನ ಶೂ ನೋಡ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂತಿದ್ದಾರೆ. ಈ ಸೆಕ್ಷನ್ ನಂಗೆ ಬಹಳ ಬಹಳ ಇಷ್ಟ ಆಯಿತು. ಆ ಬಾಟ್ಲಿಂಗು ಕೂಡ ಇಲ್ಲಿ ಅದ್ಭುತವಾದ ಹನಿ ಸಿಗುತ್ತೆ, ಕಾಡಿನ ಜೇನುತುಪ್ಪ ಎಷ್ಟು ವಿಧ ವಿಧವಾದಿದೆ ನೋಡಿ. 1 kg ಎಷ್ಟು ತಿಳ್ಕೊಳ್ಳೋಣ ಬನ್ನಿ. ಸೊ 1 liter ಜೇನುತುಪ್ಪಕ್ಕೆ 1,041 ರೂಪಾಯಿ. ವಾಟ್ ಆಲ್ ಡಿಡ್ ಯು ಬೈ, ಏನು ತೊಗೊಂಡ್ರಿ? ಬಿ ಸೋ ಮೆನಿ, ಏನಿವೆಲ್ಲ ತರಕಾರಿ ಇರ್ಕರಿ, ಅಡುಗೆ ಮಾಡ್ತೀರಾ ಮೇಡಮ್ ನೀವು? ನಮ್ಮ ಬೋಂಡ ಮಾಡೋ ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ. ಗುಡ್ ಗುಡ್. ನಮ್ಮಲ್ಲಿ ಮೆಟ್ರೋ ಇದೆಯಲ್ಲ, ಆ ಥರ ಒಂದು ಸೂಪರ್ ಶಾಪ್ ಇದು. ಅದೇ ನಾರ್ಮಲ್ ಚಿಪ್ಸು ಕೋಲಾ ಅಂದರೆ ಇಂಥದ್ದಿಲ್ಲ ಅಂದಿದೆ, ಎಲ್ಲ ಇದೆ. ಪೀನಟ್ ಬಟರು, ಆ ಎಣ್ಣೆ, ಅಕ್ಕಿ, ಗೋಧಿ. ಗೋಧಿ ಸಿಗಲ್ಲ ಅನ್ಸುತ್ತೆ ಇಲ್ಲಿ. ಆಮೇಲೆ ಇಲ್ಲಿ ಜನಗಳು ಬಹಳ ಇಷ್ಟಪಡುವಂಥದ್ದು ನೂಡಲ್ಸ್ ಅಥವಾ ರಾಮೆನ್ ಅಂತ ಕರೀತಾರೆ. ತುಂಬ ತುಂಬ ಥರ ಥರವಾದ ನೂಡಲ್ಸ್ಗಳು ನಿಮಗೆ ಸಿಗುತ್ತೆ ನೋಡಿ. ಇಲ್ಲಿಂದ ಇಲ್ಲಿವರೆಗೂ ಬರೀ ನೂಡಲ್ಸೇ. ಆಮೇಲೆ ತುಂಬ ಪಾಸ್ತಾ ಬಳಕೆ ಕೂಡ ಮಾಡ್ತಾರೆ. ಎಷ್ಟು ರೀತಿಯ ಪಾಸ್ತಾ ನೋಡಿ, ಇದೆಲ್ಲ ಸ್ಪ್ಯಾಗೆಟ್ಟಿ, ಇದೆಲ್ಲ ಪೆನ್ನೆ, ಮತ್ತು ಬೇರೆ ಬೇರೆ ರೀತಿಯ ಮ್ಯಾಕರೋನಿ. ಇದು ರಿಫೈನ್ಡ್ ಆಯಿಲು ಮತ್ತು ಆಲಿವ್ ಆಯಿಲ್ ಸೆಕ್ಷನ್ನು. 1 liter ನಮ್ಮ ಸನ್ಫ್ಲವರ್ ಆಯಿಲು ಸರಿ ಸುಮಾರು 250 ರೂಪಾಯಿ ಇದೆ, ಸ್ವಲ್ಪ ಎಕ್ಸ್ಪೆನ್ಸಿವೇ. ರಷ್ಯಾಲಿ ವಾರ ಆದಮೇಲೆ ಎಲ್ಲ ಕಡೆ ಆಯಿಲ್ ರೇಟು ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಈ ದೇಶದಲ್ಲಿ ಏನು ಸಿಗುತ್ತೋ ಇಲ್ವೋ, ಹಾಲಂತೂ ಯಥೇಚ್ಛವಾಗಿ ಸಿಗುತ್ತೆ, ಸಿಕ್ಕಾಬಿಟ್ಟೆ ಹಾಲು ಸಿಗುತ್ತೆ. ಎಲ್ಲ ರೀತಿ ಕ್ಯಾಮಲ್ ಹಾಲು, ಕೌ ಹಾಲು, ಕುದುರೆ ಹಾಲು, ಎಷ್ಟು ರೀತಿ ಹಾಲು, ಮೊಸರು, ಡೈರಿ ಪ್ರಾಡಕ್ಟ್ಸ್ಗೆ ಏನೂ ಕಮ್ಮಿ ಇಲ್ಲ ಈ ದೇಶದಲ್ಲಿ, ತುಂಬ ಚೆನ್ನಾಗಿ ಸಿಗುತ್ತೆ. ಲೋಕಲ್ ಮಾರ್ಕೆಟ್ಗಳಲ್ಲಿ ಇಲ್ಲಿ ತರಕಾರಿ ಸಿಗಲ್ಲ, ಯಾಕಂದರೆ ವಿಂಟರ್ ಟೈಮಲ್ಲಿ 8-9 ತಿಂಗಳು ಇಲ್ಲಿ ತರಕಾರಿ ಬೆಳೆಯಲ್ಲ ದೇಶದಲ್ಲಿ. ಇವೆಲ್ಲ ಏನು ನೋಡ್ತಾ ಇದ್ರೆ ಇವೆಲ್ಲ ಇಂಪೋರ್ಟೆಡ್, ಚೈನಾ ಮತ್ತು ರಷ್ಯಾ ಕೆಲವು ನೇಬರಿಂಗ್ ಕಂಟ್ರೀಸಿಂದ ಇವರುಗಳು ತರಕಾರಿ ಮತ್ತು ಹಣ್ಣುಗಳನ್ನು ಇಂಪೋರ್ಟ್ ಮಾಡಿಕೊಂಡು ಬರೀ ಈ ಥರ ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟಲ್ಲಿ ಮಾತ್ರ ಇಡ್ತಾರೆ, ನಾರ್ಮಲ್ ಶಾಪಲ್ಲಿ ಸಿಗಲ್ಲ ನೋಡಿ. ನಮ್ಮ ಸ್ನೇಹಿತರು ಬ್ರಾಕೊಲಿ ತೊಗೊಂಡಿದ್ದಾರೆ. ಬ್ರಾಕೊಲಿ ಹಾಲಿನಲ್ಲಿ ಅತ್ಯಂತ ಕಮ್ಮಿ ದರ ನೋಡಿದ್ದು 5,000, ಸರಿ ಸುಮಾರು 1 liter 121 ರೂಪಾಯಿಗಳು. ಇಷ್ಟು ಕೋಲ್ಡ್ ಇದ್ದರೂ ಯಥೇಚ್ಛವಾಗಿ ಐಸ್ ಕ್ರೀಮ್ ತಿನ್ನೋ ದೇಶ ನಾನು ಬೇರೆ ಎಲ್ಲೂ ನೋಡಿಲ್ಲ. ಇವೆಲ್ಲ ಕೇಕ್ಗಳು ಮತ್ತು ಎಲ್ಲ ಐಸ್ ಕ್ರೀಮ್ಸು, ಎಷ್ಟು ರೀತಿಯ ಐಸ್ ಕ್ರೀಮ್ಸ್ ತಿಂತಾರೆ ಅಂದರೆ ಇವರು ಚಳಿಗಿಲಿಲ್ಲ ಕೇರೆ ಮಾಡಲ್ಲ, ಎಷ್ಟು ತಂಡಿ ಇದ್ರೂ ಪ್ರತಿ ದಿವಸ ರಾತ್ರಿ ಐಸ್ ಕ್ರೀಮ್ ತಿಂತಾರೆ ಇವರು. ಸುಮ್ಮನೆ ಕಣ್ಣಾಯಿಸಿ ಎಷ್ಟು ರೀತಿಯ ಐಸ್ ಕ್ರೀಮ್ ಇದೆ ಅಂತ, ತಲೆ ಕೆಟ್ಟೋಗ್ಬಿಡುತ್ತೆ ನೋಡಿ. ಇಷ್ಟಿವೆಲ್ಲ ಐಸ್ ಕ್ರೀಮ್ಗಳು, ಒಂದಲ್ಲ 100 ರೀತಿ ಇದೆ. ಇವತ್ತವರೆಗೂ ನಾನು ಧೈರ್ಯ ಮಾಡಲಿಲ್ಲ, ಗಂಟ್ಲು ಗಂಟ್ಲು ಕೆಟ್ಟರೆ ಪ್ರಾಬ್ಲಮ್ ಆಗುತ್ತೆ ಅಂತ ಇವತ್ತವರೆಗೂ ಐಸ್ ಕ್ರೀಮ್ ತಿನ್ನುವಂತಹ ಸಾಹಸ ಮಾಡಿಲ್ಲ ಇಷ್ಟ ಇದ್ದರು. ಮತ್ತು ತುಂಬ ಚಾಕ್ಲೇಟ್ಸ್ ತಿಂತಾರೆ ಇವರುಗಳು. ಟೀ ಜಾಸ್ತಿ ಕುಡಿತಾರೆ, ಆ ಟೀಗೆ ಸಕ್ಕರೆ ಹಾಕೊಳ್ಳಲ್ಲ. ಟೀಗೆ ಸಕ್ಕರೆ ಹಾಕೊಳ್ಳದೆ ಈ ಥರ ಡಬ್ಬ ಡಬ್ಬ ಚಾಕ್ಲೇಟ್ನ ಇಟ್ಕೋತಾರೆ, ಫ್ಯಾಮಿಲಿ ಪೂರ್ತಿ ಕೂತ್ಕೋತಾರೆ. ಟೀ ಕುಡಿತಾ ಈ ಥರ ಒಂದೊಂದು ಚಾಕ್ಲೇಟ್ನ ಬಾಯಿಗೆ ಹಾಕೋತಾರೆ. ಸೊ ಬಾಯಲ್ಲಿ ಸಕ್ಕರೆ ಇದ್ದಂಗೆ ಅದನ್ನು ಕರಗಿಸ್ತಾ ಕರಗಿಸ್ತಾ ಟೀಯನ್ನು ಸವಿತಾರೆ. ಸೂಪರ್ ಮಾರ್ಕೆಟಲ್ಲೇ ಫಾರ್ಮಸಿ ಶಾಪ್ ಕೂಡ ಇದೆ. ಗುಡ್. ಇದು ಚಿಕ್ಕ ಸ್ಟೋರು,
ಬಿಲ್ಲು ಬಾಣ ಎಲ್ಲ ಇಟ್ಟಿದ್ದಾರೆ, ಆಮೇಲೆ ಲೆದರ್ ಬ್ಯಾಗ್ಗಳು ಇಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಕಾಣಿಸ್ತಾ ಇದೆ. ಇದು ಶೀಲ್ಡು, ಹಿಂಗೆ ಇಟ್ಕೋತಾರಲ್ಲ ಕೈಯಲ್ಲದು. ಇಲ್ಲಿ ನೋಡಿ ಇವರೇನೋ ರಿಂಗ್ ಟ್ರೈ ಮಾಡ್ತಾಯಿದ್ರು ಮೇಡಮ್. ವಾವ್, ಇಟ್ಸ್ ಬ್ಯೂಟಿಫುಲ್ ನೋಡ್ರಿ, ಎಷ್ಟು ಸಖತ್ತಾಗಿದೆ ರಿಂಗು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೇಡಮ್. ಹಾಂ ಇಲ್ಲಿ ನೋಡಿ, ಇಲ್ಲಿ ರಿಂಗ್ಗಳು ನಿಮಗೆ ತೋರಿಸ್ತೀನಿ, ಹೆಣ್ಮಕ್ಳಿಗೆ ಭಾರಿ ಇಷ್ಟ ಆಗತ್ತೀವಲ್ಲ ಅಲ್ವಾ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಟೀತ್ದಾ? ವಿಚ್ ಒನ್, ವಿಚ್ ಟೀತ್? ವಿಚ್ ಅನಿಮಲ್? ವುಲ್ಫ್. ಓ ಓಕೆ, ವಲ್ಫ್ ವಲ್ಫ್ ಅಂತ ಇದೆ, ಅದು ಅರ್ಥ ಆಗ್ತಲ್ಲ. ತೋಳದಂತಿದು, ತೋಳದ ಹಲ್ಲು, ಇಲ್ಲಿ ತೋಳ ಜಾಸ್ತಿ ಇದೆ, ಸೊ ತೋಳದ ಹಲ್ಲನ್ನ ದಾರ ಹಾಕೊಂಡು ಹಾಕೋತಾರೆ ಕುತ್ತಿಗೆಗೆ, ಗುಡ್ ಲಕ್ಗೆ. ತುಂಬ ಚೆನ್ನಾಗಿದೆ, ಬ್ಯಾಗ್ಗಳು ಹೆಣ್ಮಕ್ಳಿಗಂತೂ ಸಖತ್ತಾಗಿದೆ, 7 ಇಯರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ಟೋಪಿಗಳು, ಇಲ್ಲಿ ನೋಡಿ ವಾಚ್ಗಳ ಜೊತೆಗೆ ಚಾಕುಗಳನ್ನ ಕೂಡ ಮಾರ್ತಾ ಇದ್ದಾರೆ, ಸಖತ್ತಾಗಿದೆ ಚಾಕುಗಳು, ಇದಂತೂ ಸಖತ್ತಾಗಿದೆ ಎರಡು. ಅದ್ಬಿಟ್ಟು ಯಾಕಂದರೆ ಇಲ್ಲಿ ತುಂಬ ಇದರ ಅವಶ್ಯಕತೆ ಇವ್ರು ಜಾಸ್ತಿ ಇದೆ, ಅಂದರೆ ಪ್ರೊಟೆಕ್ಷನ್ಗೆ ಅಂತಲ್ಲ, ಇಲ್ಲಿ ಬೇಕಾಗತ್ತೆ ಇದೆಲ್ಲ. ಕಟ್ಲರಿಗಳು, ಟವಲ್ಸು ಎಲ್ಲ ನಾರ್ಮಲ್, ನಮ್ಮ ಮೆಟ್ರೋ ಥರನೇ ಇದೆ, ಅಂಥ ವಿಶೇಷ ಏನಲ್ಲ, ಬಟ್ ಚೆನ್ನಾಗಿದೆ. ಚಿಕ್ಕ ಸಿಟಿ ಆದ್ರೂ ಫೆಸಿಲಿಟಿ ಚೆನ್ನಾಗಿದೆ, ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಈ ಗಡಿಯಾರ ಚೆನ್ನಾಗಿದೆ ಅಲ್ವಾ ನೋಡಿ, ಆದರೆ ನಿಂತೋಗಿದೆ, ನಿಂತೋಗಿರೋ ಗಡಿಯಾರ ಇಡಬಾರ್ದಂತೆ, ಅದು ಯಾಕೆ ಇಟ್ಟಿದ್ದಾರೆ ಗೊತ್ತಿಲ್ಲ. ಇವು ಪುಸ್ತಕಗಳು, ಸೂಪರ್ ಮಾರ್ಕೆಟ್ ಒಳಗೆ ಪುಸ್ತಕ ಕೂಡ ಇದೆ, ಚೆನ್ನಾಗಿದೆ. ಎಂಥ ಸುಂದರವಾದ ಲೊಕೇಶನಲ್ಲಿ ಪರ್ವತ ಶ್ರೇಣಿಗಳ ಮಧ್ಯ ಸೂಪರ್ ಮಾರ್ಕೆಟ್ ಇದೆ ನೋಡಿ, ವ್ಯಾಲಿಯಲ್ಲಿ. ನಮ್ಮ ಗಾಡಿ ಸಿದ್ಧವಾಗಿದೆ, ಹೊರಡೋಣ ಬನ್ನಿ ಹಳ್ಳಿಗೆ. ಎಲ್ಲೋ ಒಂದು ಕಡೆ ನಮ್ಮ ಸ್ನೇಹಿತರು ಬುಂಡಾ ಅವರು ನಿಲ್ಲಿಸಿದ್ರು, ಈ ಜಾಗ ನೋಡ್ರಿ ಅಪ್ಪ, ನಮ್ಮ ಶಿವಲಿಂಗದ ಥರ ಇದೆ. ಅದಾದಮೇಲೆ ಎಷ್ಟೋ ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಇಲ್ಲಿ ನೀರು ಭೂಮಿ ಒಳಗಿಂದ ಬರ್ತಾನೆ ಇದೆಯಂತೆ. ಅದು ಬಂದು ಬಂದು ನೋಡಿ ಮೇಲ್ಗಡೆ, ಇವತ್ತು ಟೆಂಪ್ರೇಚರ್ ತುಂಬ ಜಾಸ್ತಿ ಇರೋದ್ರಿಂದ ಅದು ಅದೇ ಐಸ್ ಆಗ್ತಾ ಇದೆ. ವಾ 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 ವಾ, ವಿಸ್ಮಯವೇ ಸರಿ. ಇದು ಒಳಗೋಣ, ನೀರು ಕುಡಿಬೋದಂತಿದು ನೋಡಿ ಹೆಂಗಿದೆ ಇದು. ನೋಡಿ ಮೇಲ್ ಚಂದ್ರ, ಆಹಾ ನೋಡಿ, ಕುಡಿ ಈ ನೀರ್ನ ಕುಡಿತಾರೆ ಇಲ್ಲಿ. ಹಾ ಐಸ್ ಹೊಡ್ಕೊ, ನಿಮ್ ಜ್ಯೂಸ್ ಗೀಸ್ಗೆ ಐಸ್ ಬೇಕು. ಓ ಅದ್ರೊಳಗೆ ಐಸ್ ಕಟ್ಕೊಂಡ್ಬಿಟ್ಟಿತ್ತು. ಅಯ್ಯೋ ಕುರಿತಾ ಇದೆ ನೀರು. ವಾವ್, ಜ್ಯೂಸ್ ಗೀಸ್ಗೆ ವಿಸ್ಕಿ ಗೀಸ್ಗೆ ಐಸ್ ಬೇಕು ಅಂದ್ರೆ ಬಂದು ತಗೊಂಡೋಗ್ರಿ ಇಲ್ಲಿಂದ, ನೋಡಿ ಇಲ್ಲೂ ಸಿಗುತ್ತೆ. ನಡಕ ಪ್ಯೂರ್ ಮಿನರಲ್ ವಾಟರ್. ನಾನು ಹೋಗ್ತಾ ಇನ್ ಒಳಗೆ, ನಾನು ಒಳಗೆ ಹೋಗಿ ಮುಟ್ತೀನಿ ನೋಡ ಹೆಂಗಿದೆ ನೀರು. ಹೆಂಗಿದೆ ನೋಡ್ರಿ ಪ್ರಕೃತಿಯ ವಿಸ್ಮಯ. ಇದು ಭೂಮಿಯಿಂದ ಆಚೆ ಬರ್ತಾ ಇರುವಂತಹ ಅಂತರ್ಜಲ ವಾತಾವರಣದಿಂದ ಐಸ್ ಗೆಡ್ಡೆ ಆಗ್ಬಿಟ್ಟಿದೆ. ನೋಡೋದಕ್ಕೆ ಒಂದು ಬಹಳ ವಿಚಿತ್ರವಾದ ಚಿಕ್ಕ ಬೆಟ್ಟದ ತರ ಇದೆ. ಈ ನೀರನ್ನ ಕುಡಿಬೋದಂತೆ. ವಾವ್, ಸಖತ್ ಅನುಭವ. ರಾತ್ರಿ ಕಡೆಗೂ 9:30 ಈ ಒಂದು ಜಾಗಕ್ಕೆ ಬಂದು ತಲುಪಿದೀವಿ. ವಿಷಯ ಏನಪ್ಪ ಅಂದ್ರೆ, ಇವತ್ತು ನಾವು ಉಳ್ಕೊಳ್ಳುವಂತಹ ಜಾಗ ಒಂದು ಶಾಲೆ.
ನನ್ನ ಜೀವನದಲ್ಲಿ ನಾನು ಒಂದು ಶಾಲೆಯಲ್ಲಿ ಹುಡ್ದಿಲ್ಲ. ನಾನೇ ಅನ್ಕೊಂಡೆ ಒಳಗೆ ಬರ್ತಿದ್ದಂಗೆ ಲಗೇಜ್ ಇಟ್ಕೊಂಡು ಏನಿದು ಸ್ಕೂಲ್ದು ಮಕ್ಕಳದು ಏನೇನೋ ಸ್ಟ್ಯಾಂಪ್ ಗಿಂಪ್ ಎಲ್ಲ ಇದೆ ಅಂತ. ನಾವಿದ್ದೀವಿ ಬಹಳ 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 ರೇರ್ ಜಾಗ. ಇಲ್ಲಿಗೆ ಬರೋದಕ್ಕೆ ಪಟ್ಟಂತಹ ಹರಸಾಹಸ ಅಷ್ಟೇ ಶರಣ. ಇವೆಲ್ಲ ಕೇಳಿರ್ತೀರ ಆಲ್ತಾಯಿ ಮೌಂಟೇನ್ಸ್ ಅಂತ, ಆಲ್ತಾಯಿ ಪರ್ವತ ಶ್ರೇಣಿಗಳ ಮಧ್ಯೆ ಬಂದಿದ್ದು. ಆಲ್ತಾಯಿ ಪರ್ವತ ಶ್ರೇಣಿ ಇಲ್ಲಿಂದ ಶುರುವಾಗಿ ರಷ್ಯಾವರೆಗೂ ಹೋಗುತ್ತೆ. ಸೊ ನೋಡಿ, ಸ್ಕೂಲ್ ಒಳಗೆ ಉಳಿದಿರೋದು ನಾವು. ಇದು ಸ್ಕೂಲು, ಇಲ್ಲೆಲ್ಲ ಕ್ಲಾಸ್ ರೂಮ್ಸ್ ಇದೆ. ನಾಳೆ ಬೆಳಗ್ಗೆ ತೋರಿಸ್ತೀನಿ ಸಾಧ್ಯವಾದರೆ. ನಮಗೆ ಕೊಟ್ಟಿರೋ ರೂಮು ಇದು ನೋಡಿ, ಮೂರು ಬೆಡ್ ಇದೆ. ಇದ್ಯಾವ ತರ ಆಚರಣೆ ರೀ, ಬೆಣ್ಣೆನ ಓಡ್ಕಕ್ ಹಾಕದ? ಸೀರಿಯಸ್ಲಿ ವೈ? ಅದಾದ್ಮೇಲೆ ಬೆಣ್ಣೆನ ಓಡ್ಕಾಗ ಆ್ಯಡ್ ಮಾಡಿದ್ರಲ್ಲ, ಓಡ್ಕನ ಬಿಸಿ ಮಾಡ್ತಾರ್ರಿ. ಇದು ಯಾವ ಥರ ರೀ ಇದು? ಇನ್ನು ನೋಡು ಗುರು, ಫಸ್ಟ್ ಟೈಮ್ ಜೀವನದಲ್ಲಿ ಬಿಸಿ ಓಡ್ಕನ ಗ್ಲಾಸ್ ಕುಡಿತಾರೆ, ಅದನ್ನು ನೋಡ್ತಾರ. ಇದು ಯಾವ ಥರ ಕುಡಿಯೋದು? ಅಯ್ಯೋ, ಓನ್ಲಿ ಇನ್ ಮಂಗೋಲಿಯಾ ಬಿಸಿ ಓಡ್ಕ ವಿತ್ ಬೆಣ್ಣೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ಇವತ್ತು ಘಾನಾ ಅವರ ಹುಟ್ಟುಹಬ್ಬ. ಹ್ಯಾಪಿ ಬರ್ತ್ಡೇ ಟು ಯು, ಹ್ಯಾವ್ ಅ ಗ್ರೇಟ್ ಇಯರ್ ಹೆಡ್ ಫ್ರಮ್ ಆಲ್ ಆಫ್ ಅಸ್. ಟೋಸ್ಟ್. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದೀನಿ ಬೆಣ್ಣೆ ವಿತ್ ಓಡ್ಕ, ಹೆಂಗಿರುತ್ತೋ ಗೊತ್ತಿಲ್ಲ, ನೋಡೋಣ ಮನೆ. ಗಾನಾ ಮೇಡಮ್ ಬರ್ತ್ಡೇಗೆ ಶಾಂಪೇನ್ ಓಪನಿಂಗ್.